ರಾಜ್ಯಕ್ಕೆ ಶಕ್ತಿಯನ್ನು ಕೊಡುವಂಥ ಕೆಲಸ ಸರ್ಕಾರ ಮಾಡ್ತಾ ಇದೆ. ಮಹಿಳೆಯರಿಗೆ ಇವತ್ತು ಇಡೀ ರಾಜ್ಯಾದ್ಯಂತ ರಾಜ್ಯದೊಳಗೆ ಯಾವ ಮೂಲೆಗೆ ಹೋದ್ರೂ ಫ್ರೀಯಾಗಿ ಘೋಷಣೆಯನ್ನು ಇಂದು ಮಾಡಿದ್ದೀವಿ. ಆ ಗ್ಯಾರಂಟಿ ಯೋಜನೆ ಒಳಗೆ ಮೊದಲನೇ ಗ್ಯಾರಂಟಿಯನ್ನು ಜೂನ್ 11 ತಾರೀಕಿಂದ ಪ್ರಾರಂಭವನ್ನು ಮಾಡಿದ್ದೀವಿ. ಇಡೀ ರಾಜ್ಯದ ಜನತೆ ನಮ್ಮ ಮೇಲೆ ಏನು ವಿಶ್ವಾಸ ಇಟ್ಟಿದ್ದಾರೆ ಆ ವಿಶ್ವಾಸವನ್ನು ಉಳಿಸೋಣವಂಥ ಕೆಲಸವನ್ನು ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರು ಮತ್ತು ಉಪಮುಖ್ಯಮಂತ್ರಿಗಳಾದಂಥ DK ಶಿವಕುಮಾರ್ ಅವರು ಮತ್ತು ಎಲ್ಲ ಸಚಿವ ಸಂಪುಟದ ಎಲ್ಲ ಸದಸ್ಯರು ಅದಕ್ಕೆ ಒಂದು ನಮಗೆ ಮಾರ್ಗದರ್ಶನವನ್ನು ಕೊಟ್ಟು ಮುಖ್ಯಮಂತ್ರಿಗಳು ಈ ಯೋಜನೆ ಪ್ರಾರಂಭವನ್ನು ಮಾಡಿದ್ದೀವಿ. ಇನ್ನೂ 4 ಯೋಜನೆಗಳು ಏನಿದಾವೆ ಅವನ್ನು ಈಗಾಗಲೇ ಡೇಟನ್ನು ಅನೌನ್ಸ್ ಮಾಡಿದ್ದೀವಿ. ಆ ಡೇಟಿನ ಪ್ರಕಾರ ಪ್ರತಿಯೊಂದು ಜಿಲ್ಲಾ ಕೇಂದ್ರದೊಳಗೆ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಏನು ನಿರ್ದೇಶನವನ್ನು ಕೊಡ್ತಾರೋ ಆ ನಿರ್ದೇಶನ ಪ್ರಕಾರ ಕಾರ್ಯಕ್ರಮವನ್ನು ಮಾಡ್ತೀವಿ. ಒಂದು ಕಡೆ ವಿರೋಧ ಪಕ್ಷ ಅವರು ಅನ್ನಾಡ್ತಾ ಇದ್ರು ಆಗದೇ ಇರುವಂಥದ್ದು ಕೆಲಸ ಅಂತ ಇವತ್ತು ಆರಂಭ ಮಾಡಿದ್ದೀರಿ ಸರ್, ಏನು ಹೇಳ್ತೀರಿ ಸರ್ ಅಂದರೆ ವಿರೋಧ ಪಕ್ಷ? ಸರ್, ನಾನು ಒಂದು ಮಾತು ಹೇಳ್ತೀನಿ, ವಿರೋಧ ಪಕ್ಷದವ್ರಿಗೆ ಕನಿಷ್ಠ 600 ಗ್ಯಾರಂಟಿಗಳನ್ನು ಘೋಷಣೆ ಮಾಡಿದರು. ಹಿಂದೆ 600 ಗ್ಯಾರಂಟಿಯನ್ನು ಘೋಷಣೆ ಮಾಡಿ ಎಷ್ಟು ಕೊಟ್ಟರು? 10% ಜಾರಿ ಮಾಡುವಂಥ ಕೆಲಸವನ್ನು ಮಾಡಲಿಲ್ಲ ಅವರು. ಈಗ ನಾವು ಅದೇ ಹಿಂದಿನ ಸರ್ಕಾರದೊಳಗೆ ಸನ್ಮಾನ್ಯ ಸಿದ್ದರಾಮಯ್ಯನವರು ಈ ರಾಜ್ಯದ ಮುಖ್ಯಮಂತ್ರಿ ಮೊದಲನೇ ಸತಿ ಮುಖ್ಯಮಂತ್ರಿ ಇದ್ದಾಗ 169 ಯೋಜನೆಯೊಳಗೆ 160 ಯೋಜನೆಗಳನ್ನು ಮಾಡಿ ಅಡಿಷನಲ್ ಆಗಿ 30 ಯೋಜನೆಗಳನ್ನು ಮಾಡಿ ಇಡೀ ರಾಜ್ಯಕ್ಕೆ ಕಾರ್ಯಕ್ರಮವನ್ನು ಕೊಟ್ಟಿದ್ವಿ. ಆ ರೀತಿ ಅವ್ರಿಗೆ ಅವ್ರ ಮ್ಯಾಗೆ ವಿಶ್ವಾಸ ಇಲ್ಲ ಅಂತಲೇ ಇವತ್ತು ಅವ್ರನ್ನ ಸೋಲಿಸಿದ್ದು, ಕಾಂಗ್ರೆಸ್ಸನ್ನು ಗೆಲ್ಲಿಸಿದ್ದು. ಇವತ್ತು ಕಾಂಗ್ರೆಸ್ ಅಧಿಕಾರಕ್ಕೆ ಬಂದೈತೆ, ಯಾರು ಇವು ಗ್ಯಾರಂಟಿ ಮಾಡೋಕ್ಕಾಗಲ್ಲ ಮಾಡೋಕ್ಕಾಗಲ್ಲ ಅಂತಂದು ಎಲ್ಲಿ ನಿಂತು ನಿಂತಲ್ಲೇ ಕುಂತು ಕುಂತಲ್ಲೇ BJP ಅವರು ಬಡಬಡಿಸ್ತಾ ಇದ್ರು. ಅವ್ರಿಗೆಲ್ಲ ಒಂದು ಕಡೆ ತೊಂದರೆ ಆಗ್ತಾಯಿತ್ತು. ನಾಳೆ ಲೋಕಸಭಾ ಚುನಾವಣೆ ಅನ್ನೋದ್ರಾಗ ಇವನ್ನ ಎಷ್ಟು ಘೋಷಣೆ ಮಾಡಿಬಿಟ್ರೆ ನಾವು ಅಡ್ರೆಸ್ ಇರಲಾರ್ದ ಗಿರಾಕಿಗಳು ಹಾಕಿವಿ ಅಂತಂತ ಅವ್ರಿಗೆ ಗೊತ್ತಾಗಿತ್ತು. ಈಗ ನಾವು ಅಡ್ರೆಸ್ ಇರಲಾರ್ದ ಗಿರಾಕಿಗಳನ್ನು ಮಾಡಬೇಕಂತಲೇ ಇವು ಯೋಜನೆಗಳನ್ನು ಪ್ರಾರಂಭ ಮಾಡೀವಿ. ಮೊದಲನೇ ಯೋಜನೆ June 11 ಈ ಯೋಜನೆ, July 1 ಅನ್ನಭಾಗ್ಯ ಯೋಜನೆ, August 15 ಆದಮೇಲೆ ಗೃಹಲಕ್ಷ್ಮಿ ಯೋಜನೆ ಮತ್ತು July 1 ಗೃಹಜ್ಯೋತಿ ಯೋಜನೆಯನ್ನು ಪ್ರಾರಂಭ ಮಾಡಬೇಕಂತ 4 ಯೋಜನೆಗಳನ್ನು ಪ್ರಾರಂಭ ಮಾಡಿವಿ. ಒಂದು ಯೋಜನೆ ಯುವಶಕ್ತಿ ಅನ್ನೋ ಯೋಜನೆ ಏನಿದೆ, ಆ ಯುವಕ್ ಶಕ್ತಿ ಯೋಜನೆಗೆ ನಮಗೆ 3-4-5-6 ತಿಂಗಳು ನಮಗೆ ಟೈಮ್ ಇದೆ. ಅದಕ್ಕೆ ರೂಪರೇಷೆಗಳನ್ನು ರೆಡಿ ಮಾಡುವಂಥ ಕೆಲಸ. ನೋಡ್ರಿ, ನಾವು BJP ಅವರು ಅಲ್ಲ, ನಾವು ಕಾಂಗ್ರೆಸ್ನವರು. ನುಡಿದಂತೆ ನಡೆಯೋರು ಕಾಂಗ್ರೆಸ್ನವರು ಅಂದರೆ ನುಡಿದಂತೆ ನಡೆಯೋರು ನಾವು BJP ಅವರು ಅಲ್ಲ. ದಯಮಾಡಿ 5 ನಾವು ಮಾಡ್ತೀವಿ ಅಂತ ಮಾತು ಕೊಟ್ಟಿವಿ, ಅದನ್ನು 5 ಮಾಡ್ತೀವಿ. 100% ಈ ಸತಿ ಅಡ್ರೆಸ್ ಇರೋಲ್ಲ ರಾಜ್ಯದಾಗಂತೂ. ವಿದ್ಯುತ್ ಮೂಲಕ ಜನರನ್ನ ಸುಲಿಗೆಗಳಿದೆ ಸರ್ಕಾರ ಅನ್ನುವಂಥದ್ದು. ಸರ್, ನಾನು ಒಂದು ಮಾತು ಹೇಳ್ತೀನಿ, ನಾನು ಒಂದೇ ಮಾತನ್ನು ಹೇಳ್ತೀನಿ. ರೇಟನ್ನು ಜಾಸ್ತಿ ಮಾಡಲಿಕ್ಕೆ ಕಾರಣೀಭೂತರು ಯಾರು? ಅವರ ಸರ್ಕಾರದೊಳಗೆ ಆದಂಥದ್ದು. ಅದಕ್ಕೊಂದು ಸಪ್ರೇಟ್ ಬಾಡಿ ಇರ್ತೈತೆ, ರೇಟ್ ಬದಲ ಇದನ್ನು ಹೆಚ್ಚು ಮಾಡ್ಬೇಕನ್ನೋದಕ್ಕೆ ಅದನ್ನು ಅವ್ರು ಮಾಡಿದ್ದು. ಅದ್ರ ಬಗ್ಗೆನೂ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ನಾವು ಅದನ್ನು ಈಗ ನಿನ್ನೆ ಕೆಲವೊಂದಿಷ್ಟು ಕ್ಷೇತ್ರದೊಳಗೆ ಕೆಲವೊಂದಿಷ್ಟು ವಿಧಾನಸಭಾ ಕ್ಷೇತ್ರವಾರಾಗ ಕೆಲವೊಂದಿಷ್ಟು ಊರಿನೊಳಗೆ ಸಮಸ್ಯೆಗಳಾಗಿದ್ದನ್ನು ಶಾಸಕರು ನಾವು ಮತ್ತು ಮಂತ್ರಿ ಆದಂತೂ ಅಧಿಕಾರಿಗಳ ಜೊತೆ ಕುಂತ್ಕೊಂಡು ಅದು ಯಾವುದೇ ಕಾರಣಕ್ಕೂ ನಾವು ರೇಟ್ ಜಾಸ್ತಿ ಮಾಡಿದ್ದು ನಾವಲ್ಲ, ಆ ಹಿಂದಿನ ಸರ್ಕಾರದಾಗಿದೆ, ಈಗ ಇಂಪ್ಲಿಮೆಂಟೇಷನ್ ಆಗಿದೆ. ಸರ್, ಈಗ ಜನರಿಗೆ ನಾವು ಫ್ರೀನ ಕೂಡ ಹೊತ್ತಿನಾಗ ಹೊರೆ ಅನ್ನೋ ಪ್ರಶ್ನೆಯಲ್ಲಿ ಬರ್ತೈತೆ. ಸರ್, ಈಗ ಹೊರೆ ಅನ್ನೋ ಪ್ರಶ್ನೆನೇ ಬರೋಂಗಿಲ್ಲ. ನಾನು ಹೇಳಕತ್ತಿದ್ದು ನಿಮಗೆ, ನಾವು ಯೂನಿಟನ್ನು ತೊಗೊಂತೀವಿ, ದುಡ್ಡನ್ನು ತೊಗೊಳಂಗಿಲ್ಲ. ನಿಮ್ಗೆ ಗಮನದಾಗಿರಲಿ, ನಾವು ಹೇಳಕತ್ತಿನಲ್ಲಿ ನಿಮ್ಗೆ ಎರಡನ್ನು ನೋಡ್ರಿ. ಸರಾಸರಿ 1 ಕೇಳಿ ಪೂರ, ಸರಾಸರಿ 1 ನಾವು ಬಳಕೆ ಮಾಡಿದ್ದನ್ನು ಲಿದ್ದು ತೊಗೊಂಡು ಕಳಿಸಿ ನಾವು ಮಾಡ್ತಾ ಇದ್ದೀವಿ. ಅದ್ರ 10% ಜಾಸ್ತಿ ಮಾಡ್ತಾ ಇದ್ದೀವಿ. ಅದರೊಳಗೇನೆ ಎಲ್ಲರ ಅನ್ವಯ ಹಾಕಾರ. ಓ, ಅವರು BJP ಅವರು ಹಿರಿಯ ಅಕ್ಕನ ಚಾಳಿ ಮನೆ ಮಂದಿಗೆಲ್ಲ ಅಂತಂದು ವಾಜಪೇಯಿಯವರ ಚಾಳಿ ಅವ್ರಿಗೆಲ್ಲ ಶಾಸಕರಿಗೆ ಬಂದುಬಿಟ್ಟಿದೆ. ಆ ಕೆಲಸ ನಾವು ಮಾಡೋಂಗಿಲ್ಲ. ನಾನು ಕೇಳ್ತೀನಿ, 15 ಲಕ್ಷ ಎಲ್ಲಿ ಹೋಯ್ತು? ಕಪ್ಪು ಹಣ ಎಲ್ಲಿ ಬಂತು? ಶಾಸಕ 2 ಉದ್ಯೋಗ ಎಲ್ಲಿ ಹೋಯ್ತು? ಹಾಂ, ಮತ್ತು ಇದು ರೈತರಿಗೆ ದ್ವಿಗುಣ ಆದಾಯ ಎಲ್ಲಿ ಹೋಯ್ತು? ಸರ್, ಅದಕ್ಕೆ ಸೋಲಿಸಿ ಕೊಟ್ಟಿದ್ದಕ್ಕೆ ಯೋಜನೆ ಜಾರಿ ಮಾಡ್ತಾ ಇದ್ದೀವಿ. ಓಕೆ, 1-2 5 ಯೋಜನೆ. ಕಟೀಲ್ ಅವ್ರಿಗೆ ಈ ರಾಜ್ಯದ ಅಧ್ಯಕ್ಷ ಆಗಕ್ಕೆ ಯೋಗ್ಯತೆ ಇರಲಾರ್ದು ಗಿರಾಕಿ ಅದು.
ಅವ್ರಿಗೆ ಆ ಪುಣ್ಯಾತ್ಮಗೆ ಜಿಲ್ಲೆ ಎಸದು ಅಂತಾನೆ ಗೊತ್ತಿಲ್ಲ. ಇನ್ನು ರಾಜ್ಯಾಧ್ಯಕ್ಷ ಜಿಲ್ಲೆಯಲ್ಲಿ ಸರ್ ಕಲುಷಿತ ನೀರಿಂದ ಸಾವು ಒಪ್ಪಿಲ್ಲ ಅಂತ ಹೇಳಿ ಒಂದ್ ಕಡೆ ಸಿ ಅವ್ರು ಹೇಳ್ತಾರೆ ಸರ್, ಪತ್ರಿಕಾಗೋಷ್ಠಿ ಮಾಡಿ ಹಾಕ್ತೀರಿ ಸರ್, ಇದರಲ್ಲಿ ಯಾವ ಸತ್ಯ ಅಂತ? ಸರಿಗ ಅಧಿಕಾರಿಗಳು ಕೆಲವೊಂದಿಷ್ಟು ವಿಚಾರಗಳನ್ನು ಪ್ರಸ್ತಾಪ ಮಾಡ್ತಾರೆ, ಅದ್ರ ಬಗ್ಗೆ ನಾನೇ ವಿಜಿಟಿಗೆ ಹೊರಟಿದ್ದೀನಿ ಒಬ್ಬ ಮಂತ್ರಿಯಾಗಿ. ನಾನು ಹೋಗಿ ಅವ್ರ ಹತ್ರ ಭೇಟಿಯಾಗಿ ಈಗಾಗಲೇ ನಾನು ಸಿ ಓ ಹತ್ರ ಡಿ ಸಿ ಅವ್ರ ಹತ್ರ ಇಬ್ಬರ ಹತ್ರ ನಾನು ಮಾತಾಡಿದ್ದೀನಿ. ಕೆಲವೊಂದಿಷ್ಟು ಈಗ ನೋಡಿ ಯಾವುದಕ್ಕೆ ಆದ್ರೂ ಎಲ್ಲದೂ ಒಂದೊಂದೇ ಆದಂಥ ಒಂದೊಂದು ವಿಚಾರಗಳಿರ್ತಾವೆ, ಅದ್ರ ಬಗ್ಗೆ ನಾನು ಕುಂತು ಮಾತಾಡ್ತೀನಿ, ಮಾತಾಡಿ ಕೇಳ್ಪೂರ ಮಾತಾಡಿದ್ದೀನಿ. ಇವತ್ತು ಹೋಗ್ತಾ ಇದ್ದೀನಿ, ಮುಖ್ಯಮಂತ್ರಿಗಳ ಗಮನಕ್ಕೆ ತರ್ತಾ ಇದ್ದೀನಿ. ಮುಖ್ಯಮಂತ್ರಿ ವಿವೇಚನದೊಳಗೆ ನಮಗೆ ಅವರಿಗೆ ಸಹಾಯ ಮಾಡೋಕ್ಕೆ ಅವಕಾಶ ಇದೆ. ನಾನು ಒಂದು ಒನ್ ಅವರ್ದಿಂದ ಮುಖ್ಯಮಂತ್ರಿ ಸಾಹೇಬರಿಗೆ ನಾನು ಫೋನು ಹಚ್ಚಿದೆ, ಫೋನ್ನಾಗ ಅವರು ಕಾರ್ಯಕ್ರಮದಾಗಿರೋದ್ರಿಂದ ಆಗಲಿಲ್ಲ. ಈಗ ನಾನು ಅವ್ರ ಜೊತೆಗೆ ಮಾತಾಡಿ ಏನು ಕೊಡ್ತೀವಿ ಅನ್ನೋದನ್ನು ನಿಮ್ಮ ಮುಂದೆ ಬದುಕಿಸಬೇಕಾಗಿದೆ. ನಾವು ಈಗಾಗಲೇ ಅಧಿಕಾರಿಗಳಿಗೆ ಸೂಚನೆಯನ್ನು ಕೊಟ್ಟಿದ್ದೀವಿ. ಈಗಾಗಲೇ ಡಿ ಸಿ ಅವ್ರಿಗೆ ಮತ್ತು ಸಿ ಓ ಅವ್ರಿಗೆ ಮತ್ತು ಡಿ ಎಚ್ ಅವ್ರ ಜೊತೆ ಕುಂತು ಮಾತಾಡಿದ್ದೀನಿ. ಇದು ಏನಾಗಿದೆ ಅಂದರೆ ಕೆಲವೊಂದಿಷ್ಟು ಮಿಸ್ಟೇಕ್ಗಳು ಆಗಿದ್ದಾವೆ. ಯಾಕೆ ಮಿಸ್ಟೇಕ್ಗಳಾಗಿದ್ದವು ಅಂದರೆ ಕುಡಿನೀರಿನ ಯೋಜನೆ ಏನಾಗಿದೆ, ಈ ಒಂದು ಜಲಜೀವನ ಅಂತಂದು ಕೆಲವೊಂದಿಷ್ಟು ಹಳ್ಳಿಯೊಳಗೆ ಸಪ್ಪು ಅವೈಜ್ಞಾನಿಕವಾಗಿ ಕೆಲವೊಂದಿಷ್ಟು ಕೆಲಸ ಆಗಿದೆ, ಅದನ್ನು ಸರಿ ಮಾಡಲಿಕ್ಕೆ ಏನೇನು ಕ್ರಮ ತಗೋಬೇಕು ಅನ್ನೋದನ್ನು ಸರಿಗ ಯಾರು ಅಧಿಕಾರಿಗಳು ಆ ಅಧಿಕಾರಿಗಳಿರ್ಬೋದು ಮತ್ತು ಅದನ್ನು ಮಾಡಿದಂಥ ಗುತ್ತಿಗೆದಾರರಿರ್ಬೋದು ಅವ್ರ ಮೇಲೂ ಕ್ರಮ ವಹಿಸುವಂಥ ಕೆಲಸವನ್ನು ಮಾಡ್ತೀವಿ. ಅದಕ್ಕೆ ನಾನೀಗ ಡಿ ಸಿ ಅವ್ರನ್ನ ಮತ್ತು ಜಿಲ್ಲಾ ಸಿ ಒ ಅವ್ರನ್ನ ಎಲ್ಲ ಅಧಿಕಾರಿಗಳನ್ನ ಕರ್ಕೊಂಡು ಹೋಗಿದ್ದೆ. ಮತ್ತು ಇದು ಎರಡೂ ಕಡೆಯೂ ನಾನು ಇಲ್ಲಿ ಇರಲಾರ್ದ ಹೊತ್ತಿನಾಗ ಜಿಲ್ಲಾಧಿಕಾರಿಗಳು ಹೋಗಿದ್ದಾರೆ, ಸಿ ಒ ಹೋಗಿದ್ದಾರೆ, ಡಿ ಎಚ್ ಒ ಹೋಗಿದ್ದಾರೆ. ಅವ್ರ ಜೊತೆಗೆ ಸತತವಾದ ಸಂಪರ್ಕದೊಳಗೆ ನಾನು ಇದ್ದೀನಿ, ಎಲ್ಲರಿಗೂ ಅವ್ರ ಜೊತೆಗೆ ಸತತವಾದ ಸಂಪರ್ಕದಾಗಿದ್ದೀನಿ. ಇವತ್ತು ನಾನು ಅವ್ರಿಗೆ ಅಲ್ಲಿ ಭೇಟಿ ಕೊಟ್ಟು ಕಳಿಸಿ ಅಂತಲೇ ಹೇಳೋದ್ರ ಜೊತೆಗೆ ಏನು ಪರಿಹಾರವನ್ನು ಮಕ್ಕಂಡಿಡಬೇಕು ಅದ್ರ ಬಗ್ಗೆಯೂ ವಿಚಾರ ಮಾಡಿ ಹೇಳ್ತೀನಿ.